ಲೈಕ್ ಅಡೌಟ್ಸ್ ಎಲ್ಲ ಜೇಮ್ಸ್ದು ದಿವಸ ಅಂದರೆ ಕೊರೋನಾ ಆದ್ಮೇಲೆ ಫುಲ್ ಬ್ಯುಸಿ ಆಗ್ಬಿಟ್ಟಿದ್ದೀವಿ. ಅಷ್ಟು ವರ್ಷದೆಲ್ಲ ಒಟ್ಟು ಕೆಲಸ ಮಾಡ್ತಾ ಇದ್ದೀವಿ, 2 ವರ್ಷ ರೆಸ್ಟ್ ತಗೊಂಡಿದ್ದು, ಅಷ್ಟು ಮಾಡ್ತಾ ಇದೆ, ಸಂತೋಷ ಇದೆ, ದುಃಖನೂ ಇದೆ, ಅದು ಮಾಡ್ತಾ ಇದ್ದೀವಿ ಸರ್. ಅಪ್ಪು ಸರ್ನ ನೀವು ಎಷ್ಟು ಮಿಸ್ ಮಾಡ್ಕೊತೀರಿ? ತುಂಬ ಮಿಸ್ ಮಾಡ್ಕೊತೀನಿ, ಬಹಳ ಮಿಸ್ ಮಾಡ್ಕೊತೀನಿ. ಮತ್ತೆ ನೆನೆಸ್ಬೇಡಿ ಸರ್, ಅವ್ರು ಹೆಸರು ಹೇಳ್ಕೊಂಡು ಹೇಳ್ಕೊಂಡು ಮುಖ ನೋಡ್ತಾನೆ ನನಗೆ ಬೇಜಾರಾಗುತ್ತೆ. ಮಾಡ್ತಾ ಇದ್ದೀವಿ, ಈಗ ವೀರೇಶ ಟೆಟ್ರಿಗೆ ಇವತ್ತು ಹೋಗ್ತಾ ಇದೆ, ಎಲ್ಲ ಸಾರ್ವೇ ನಡೀತಾ ಇದೆ, ಎಲ್ಲ ಇವತ್ತೆಲ್ಲ ಇವತ್ತಿಂದ ಶುರು ಮಾಡ್ಕೊತೀವಿ, 2 ದಿನದಲ್ಲಿ ಮುಗಿಸ್ಕೊಂಡು ಕೊಡ್ತೀವಿ. ವೀರಭದ್ರೇಶ್ವರ ಫಿನಿಷ್ ಆಗಿದೆ, ನಾಳೆ ಕಾವೇರಿ ಟೆಟ್ರಿಗೆ ಆಗ್ತಾ ಇದ್ದೀವಿ, ಮತ್ತೆ ಹಾಗೆ ಹೋಗ್ತಾ ಇದೆ. ಎಷ್ಟು ಕಟೌಟ್ಸ್ಗೆ ಆರ್ಡರ್ ಇದೆ ಸರ್? ನನ್ನ ಪ್ರಕಾರ ಫ್ಯಾನ್ಸ್ಗಳು ಅವರವ್ರ ಏರಿಯಾಗಳಿಗೆ ಹಾಕೊಳ್ಳೋಕೆ ಒಂದು 30 ಪ್ಲಸ್, ಇವರು ಪ್ರೊಡ್ಯೂಸರ್ ಕಡೆಯಿಂದ ಬಂದುಬಿಟ್ಟು 50 ಪ್ಲಸ್ ಆಗಿದೆ. ಇನ್ನು ಹೇಳ್ತಾ ಇದ್ರು ಇನ್ನು ಕೆಲವೊಂದು ಏರಿಯಾ ಇಲ್ಲ, ಇನ್ನು ಮೈಸೂರು ಹೇಳ್ಬೋದು, ಇನ್ನೂ ಆಗಿಲ್ಲ. ಫಸ್ಟ್ ಈ ಬೆಂಗಳೂರದೊಂದು ಮೈನ್ ಥಿಯೇಟರ್ ಥರ ಆಗ್ತಾಯಿದೆ, ಯಾವುದು ನಮ್ಮ ವೀರೇಶ್ ಥಿಯೇಟ್ರು, ಯಾಕಂದರೆ ಅಷ್ಟು ಫಸ್ಟ್ ಸಿನಿಮಾಯಿಂದ ಮಾಡ್ತಾ ಇದ್ದೀವಿ. ಮತ್ತು ನೋಡಿ ಶಿವಣ್ಣ ರಾಘಣ್ಣ ಇಡೀ ಫ್ಯಾಮಿಲಿ ಸಬ್ಜೆಕ್ಟ್ ಅಲ್ಲೊಂದು ಬರ್ತಾ ಇದೆ, ಮಾಡ್ತಾ ಇದ್ದೀವಿ. ಎಷ್ಟು ಸ್ಪೆಷಲ್ ಅನ್ಸುತ್ತೆ ಈಗ ಜೇಮ್ಸ್ ಸಿನಿಮಾ, ನಿಮ್ಮ ಜೇಮ್ಸ್ ನೀವು ಇಷ್ಟು ವರ್ಷದಲ್ಲಿ ಸಿಕ್ಕಾಪಟ್ಟೆ ಕೆಲಸ ಮಾಡಿದ್ದೀರಾ? ಮಾಡಿದ್ದೀವಿ ಅಂದರೆ ಅಪ್ಪು ಸಿನಿಮಾ ನಾವೇ ಮಾಡಿದ್ದು, ಆಡಿಯೋ ರಿಲೀಸ್ ಫಸ್ಟ್ ಆಗೋದು, ಆಡಿಯೋ ರಿಲೀಸಿಂದ ಹಿಡಿದು ಇಲ್ಲಿ ತನಕ ನಾವೇ ಮಾಡಿ. ಸೆಂಟ್ರಲ್ ಒಂದು 4-5 ಸಿನಿಮಾ ಮಿಸ್ ಆಗಿರ್ಬೋದು, ಅದು ಬಿಟ್ಟರೆ ಮಿಕ್ಕಿದೆಲ್ಲ ಮಾಡಿದ್ದೀವಿ ಸರ್. ಎಷ್ಟು ಸ್ಪೆಷಲ್ ಅನಿಸುತ್ತೆ ನಿಮಗೆ? ಇವರೇ ಸ್ಪೆಷಲ್ ಅಲ್ವ ಸರ್, ಪ್ಲಸ್ ಆಗ್ತಾ ಇದೆ. ಅಪ್ಪು ಸರ್ ನಿಮಗೆ ವಿಷಯನ ಮಾಡಿದ್ರು ಆ ಟೈಮಲ್ಲಿ ಆವಾಗ ಆ ಥರ ಒಂದು ನಮಗೆ ಅವರು ಇಷ್ಟ ಇಷ್ಟ ಹಾಕು ಅಷ್ಟು ಹಾಕು ಅಂತ ಅದೆಲ್ಲ ತಲೆ ಕೆಡ್ಸ್ಕೊಳಲ್ಲ. ಯಾರೇ ಕೂಗಡಲ್ಲಿ ಯಾರೋ ಬೇರೆಯವ್ರು ಮಾಡಿದ್ರು ಅದು ಒಂಥರ ಕೆಡಿಸ್ಬಿಟ್ಟಿದ್ರು ಬೇರೆ ಯಾರೋ ತೊಗೊಂಡು. ಮತ್ತೆ ನನಗೆ ರಿಲೀಸ್ ಆಗಿ ಮಾರನೇ ದಿನ ನಾನು ಫ್ರೈಡೇ ನೈಟ್ ಕಟ್ಟಿದ್ದೀನಿ, ಅದನ್ನು ತೆಗೆದುಬಿಟ್ಟು ಕೆಲವೊಂದು ಕಡೆ ಎಲ್ಲ ನಾನೇ ಚೇಂಜ್ ಮಾಡಿದ್ದೀನಿ. ಪ್ರತಿಯೊಂದು ಇಲ್ಲಿ ಬರ್ತಾಯಿದ್ರು ಆ ಟೈಮಲ್ಲೆಲ್ಲ ನಾವು ಸಣ್ಣ ವಯಸ್ಸಿನ ನೋಡಿದ್ದೀವಿ. ನಮ್ಮ ನಿಯರ್ ಮನೆ ಹತ್ರ ನನಗೆ ನಮ್ಮ ತಂದೆಗೆ ತುಂಬ ಆತ್ಮೀಯರು, ನಮ್ಮ ತಂಗಿ ಮದುವೆಗೆಲ್ಲ ಬಂದಿದ್ದಾರೆ, ಹೆಲ್ಪ್ ಮಾಡಿದ್ದಾರೆ. ಅದೊಂದು ಒಂದು ಚಿಕ್ಕದಾಗಿ ಏನೋ ಒಂದು ಖುಷಿಯಾಗಿ ಮಾಡ್ತಾ ಇದ್ದೀನಿ. ಜೇಮ್ಸ್ ಫ್ಯಾನ್ಸ್ ಎಲ್ಲ ಏನು ಹೇಳ್ತಾರೆ ನಿಮ್ಮ ಕಟೌಟ್ ಎಲ್ಲ ನೋಡಿ? ಅಯ್ಯೋ ಹುಚ್ಚೆದ್ಬಿಟ್ಟವ್ರು ಅವ್ರಂತೂ ಖುಷಿ ಸಂಭ್ರಮ, ಏನೋ ಒಂಥರ ಹಬ್ಬ ಮಾಡ್ದಂಗೆ ಮಾಡ್ದ ಯುಗಾದಿ ಹಬ್ಬದ ಥರ ಆಯ್ತಾ. ಇದು ಇನ್ನೇನು ಮಾಡ್ತಾರೆ ಗೊತ್ತಿಲ್ಲ ಅವ್ರದ್ದು, ಅವ್ರ ಹಿಂಸೆ ತಡೆಯೋಕ್ಕಾಗ್ತಲ್ಲ ನನಗಂತೂ. ನಿದ್ದೆ ಮಾಡಿಲ್ಲ ಅಂತ ಕೇಳ್ಪಟ್ಟಿದ್ದೀನಿ ಸರ್. ಎಲ್ಲಿ ಸರ್ ನಿದ್ದೆ? ಹೋಗಿ ಮಲಗ್ದ ಅಂದರೆ ನಾಳೆ ಏನು ಮಾಡಬೇಕು? ಎದ್ದು ಬಂದ್ಬಿಡೋದು ಎಬ್ಸ ಎದ್ರೆ ಪಾಪ ಹುಡುಗರಿಗೂ ನಿದ್ದೆ ಇಲ್ಲ ಪಾಪ, ಬೆಂಡ್ ಬೆದರಿ ಬೆಂಡ್ ಆಗ್ಬಿಟ್ಟವ್ರು. ನೈಟ್ ಅಂಡೇ ಮಾಡ್ತೀನಿ. ನೈಟ್ ಅಂಡೇ ನಿಮ್ಮ ಹುಡುಗರ ಬಗ್ಗೆ ಏನು ಹೇಳ್ತೀರಾ? ಅಯ್ಯೋ ತುಂಬ ಹಾರ್ಡ್ ವರ್ಕರು, ತುಂಬ ನನಗೆ ಸಕ್ಕತ್ತು. ಅದು ಏನೇ ಒಂದು ಕೆಲಸ ಹೇಳಿದ್ರೆ ಅದು ಮುಗಿಸಿರ್ತಾರೆ, ಮಾಡ್ಕೊಂಡು ಹೋಗ್ತಾರೆ. ಈಗ ಮೇನ್ ಬಂದು ವೀರೇಶ್ಗೆ 32 ಸರ್, 30 ಕಟ್ ಹೋಗ್ತಾರೆ. 30 ಪ್ಲಸ್ ಸರ್, ಯಾಕಂದರೆ 32 ಇದೆ, ಮತ್ತು ಇನ್ನೂ ಏನೇ ಕಾನ್ಸೆಪ್ಟಾಗಿ ಮತ್ತೆ ಎಕ್ಸ್ಟ್ರಾ ಬರ್ತಾ ಇದೆ ಅಲ್ಲಿ. ಎಕ್ಸ್ಟ್ರಾ ಅಂದರೆ ಅಣ್ಣವ್ರದೇ ಬರ್ಬೋದು, ಆಮೇಲೆ ಇವರು ರಾಘಣ್ಣ ಮಕ್ಕಳಿದ್ದಾರಲ್ಲ ಅವ್ರದ್ದೆಲ್ಲ ಏನೇನು ಪ್ಲ್ಯಾನ್ ನಡೀತದೆ, ಇನ್ನೂ ಜಾಸ್ತಿನೇ ಆಗುತ್ತೆ ಅಲ್ಲಿಗೆ. ಆ ಗ್ಯಾಪ್ ನೋಡ್ಕೊಂಡು ಎಲ್ಲ ಫಿಲಪ್ ಮಾಡ್ಬಿಡ್ತೀನಿ. ಆ ಜಾಗದಲ್ಲಿ ಹೇಗೆ ಅದು ಕಟ್ತೀರಾ ಅಷ್ಟು ಜಾಗದಲ್ಲಿ? ಅಷ್ಟೆಲ್ಲ ಪ್ಲ್ಯಾನ್ ಮಾಡಿದ್ದೀವಿ ಸರ್, ಎಲ್ಲ ಫ್ಯಾನ್ಸ್ಗಳು ನಾವೆಲ್ಲ ಸೇರ್ಕೊಂಡು ಪ್ಲ್ಯಾನ್ ಮಾಡಿಕೊಂಡು ಎಲ್ಲ ನಡೀತಾ ಇದೆ. ನಮ್ಮ ಕಡೆ ಏನಿದೆ ಎಲ್ಲ 24 ft ಸರ್, ಇವೆಲ್ಲ ಎಲ್ಲ ಒಂದೇ ನೋಡಿ ಈ ಕಡೆ ಬರುತ್ತೆ, ಈ ಕಡೆ ಬರ. ಮತ್ತು ಒಂದು ಅಪ್ಪಾಜಿ ಮತ್ತು ಇವ್ರದ್ದು ಜೇಮ್ಸ್ ಕಟೌಟ್ ಸಪ್ರೇಟಾಗಿ ಅದೊಂದು 50 ಬರ್ತಾ ಇದೆ.